ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಫ್ರಿಡ್ಜ್ನ ಕ್ಲೀನ್ ಮಾಡ್ಕೊತೀನಿ, ಹಾಗೆ ತರಕಾರಿಗಳನ್ನೆಲ್ಲ ಯಾವ ರೀತಿ ಸ್ಟೋರ್ ಮಾಡ್ಕೊತೀನಿ, ಏನೆಲ್ಲ ಫ್ರಿಡ್ಜ್ನಲ್ಲಿ ಇಟ್ಟಿದ್ದೀನಿ ಅಂತ ಈ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ಒಬ್ಬರು ಕಮೆಂಟ್ ಮಾಡಿದ್ರಿ ಫ್ರಿಡ್ಜ್ ಟೂರ್ ಮಾಡಿ ಅಂತ, ಹಾಗಾಗಿ ಈ ವಿಡಿಯೋನ ನಿಮಗಾಗಿ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ನಾವು ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಲೈಟ್ನ ಆಫ್ ಮಾಡ್ಕೋಬೇಕು. ಬಟ್ ಇಲ್ಲಿ ನಾನು ವಿಡಿಯೋಗೆ ಕ್ಲಾರಿಟಿ ಇರಲಿ, ನಿಮಗೆಲ್ಲ ಚೆನ್ನಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ಲೈಟ್ ಫ್ರಿಡ್ಜೆಲ್ಲ ಆನ್ನಲ್ಲೇ ಇಟ್ಕೊಂಡು ವೀಡಿಯೋನ ಮಾಡ್ತಾ ಇದ್ದೀನಿ. ಓಕೆನಾ. ಹಾಗೆ ಇಲ್ಲಿ ನಾನು ಫಸ್ಟು ಡೋರ್ ಹತ್ರ ಏನಿದೆ ಅದು ಎಲ್ಲನೂ ಕೂಡ ಎಲ್ಲ ಎತ್ತಿಡ್ತಾ ಇದ್ದೀನಿ ಒಂದು ಕಡೆಯಿಂದ. ಫಸ್ಟ್ ಎಲ್ಲ ಕೂಡ ಏನೇನಿದೆ ಎಲ್ಲ ಎತ್ತಿಟ್ಕೊಂಡ್ಬಿಡಿ. ಏನು ಅಂತಂದರೆ ನಾವು ಎಷ್ಟೇ ಚೆನ್ನಾಗಿ ಕ್ಲೀನ್ ಮಾಡಿದ್ರೂ ಕೂಡ ನೆಕ್ಸ್ಟ್ ಈಗ ಕ್ಲೀನ್ ಮಾಡ್ತೀವಿ, ನೆಕ್ಸ್ಟ್ ಇನ್ನೊಂದ್ಸಲಿ ಕ್ಲೀನ್ ಮಾಡೋ ಅಷ್ಟರಲ್ಲಿ ತುಂಬೋಗ್ಬಿಟ್ಟಿರುತ್ತೆ. ಅದು ಇದು ಎಲ್ಲ ಇಟ್ಬಿಟ್ಟಿರ್ತೀವಿ, ಎಷ್ಟೊಂದು ಕರ್ಗೋಗಿರುತ್ತೆ, ಮರ್ತ್ಬಿಟ್ಟು ಹಿಂದ್ಗಡೆ ಉಳ್ಕೊಂಬಿಟ್ಟಿರುತ್ತೆ, ನಾವು ನೋಡೇ ಇರಲ್ಲ. ನಮಗೆ ಕ್ಲೀನ್ ಮಾಡುವಾಗಲೇ ಅದೆಲ್ಲ ಸಿಗೋದು. ನೋಡಿ ಎಷ್ಟೊಂದು ಐಟಮ್ ಇದೆ. ಆ್ಯಕ್ಚುಲಿ ಇಷ್ಟು ಐಟಮ್ ಬೇಕಾಗೇ ಇಲ್ಲ ಫ್ರಿಜ್ಜಲ್ಲಿ, ಬಟ್ ಅಷ್ಟೊಂದು ತುಂಬ್ಕೊಂಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ. ದಿನ ಕೆಲಸ ಮಾಡೋರು, ದಿನ ಅಡುಗೆ ಮಾಡೋರ ಮನೆಯಲ್ಲೆಲ್ಲ ಇದೇ ರೀತಿಯಾಗಿರುತ್ತೆ. ಆವಾಗ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಕ್ಲೀನ್ ಮಾಡಿದ್ರೆ ಏನಾದರೂ ಬಿಟ್ಬಿಟ್ಟಿದ್ದೀವಿ ಅಂತಂದರೆ ಫ್ರಿಜ್ಜು ವಾಸನೆ ಬಂದುಬಿಡುತ್ತೆ. ಹಾಗೆ ಅಲ್ಲಿ ಇಟ್ಟಿರೋ ತರಕಾರಿ ಎಲ್ಲ ಅಲ್ಲಲ್ಲೇ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಆವಾಗ ನೋಡ್ಕೊತಾ ಇರಬೇಕಾಗುತ್ತೆ. ಬರೀ ಈಗ ನಾನು ಕೂಡ ಹಾಗೆ ಮಾಡಿಬಿಟ್ಟಿದ್ದೀನಿ. ನೋಡೇ ಇಲ್ಲ, ಕೆಲವು ತರಕಾರಿನೂ ಹಾಗೆ ಇತ್ತು, ಮತ್ತು ವೇಸ್ಟೂ ಸಹ ಹಾಗೆ ಇಟ್ಬಿಟ್ಟಿದ್ದೀನಿ, ನೋಡೇ ಇಲ್ಲ. ಹಾಗಾಗಿ ಎಲ್ಲ ಕ್ಲೀನ್ ಮಾಡುವಾಗ ನನಗೆ ಗೊತ್ತಾಯಿತು. ಅಂದ್ಕೊಂಡಿದ್ದೀನಿ ಈಗ ವಾರಕ್ಕೊಂದ್ಸಲ ಏನಾದರೂ ನೀಟಾಗಿ ಎಲ್ಲ ನೋಡಿಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಈಗ ಹಾಗೆ ಎಲ್ಲನೂ ತೆಗೆದಿಟ್ಬಿಟ್ಟೆ. ಏನಿತ್ತು ತರಕಾರಿ ಬಾಕ್ಸಸ್ ಎಲ್ಲ ಕೂಡ ಹೊರಗಡೆ ಇಟ್ಬಿಟ್ಟು ಈಗ ಗ್ಲಾಸ್ ಏನಿದೆ ಅದೆಲ್ಲ ಎತ್ತಿಡ್ಕೊತಾ ಇದ್ದೀನಿ. ಡೋರ್ ಹತ್ರ ಈ ರೀತಿಯಾಗಿರುತ್ತೆ. ಈ ರೀತಿಯಾಗಿ ನಾವು ಓಪನ್ ಮಾಡಬೇಕಾಗುತ್ತೆ. ನೀಟಾಗಿ ಎಲ್ಲ ಕೂಡ ಓಪನ್ ಮಾಡಿ ವಾಶ್ಗೆ ಹಾಕಿದ್ದೀನಿ. ನಾನು ತುಂಬ ಏನು ಸ್ಟೋರ್ ಮಾಡೋಕ್ಕೋಗಲ್ಲ ಫ್ರಿಜ್ನಲ್ಲಿ, ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಫ್ರಿಜ್ಜಲ್ಲಿ ಇಟ್ಟು ತಿನ್ನಬಾರ್ದು ಅಂತ ಹೇಳ್ತಾರೆ. ಹಂಗಂತ ಅಂದ್ಬಿಟ್ಟು ನಾವು ಫ್ರಿಜ್ ಇಲ್ಲದೇನೂ ಇರಲ್ಲ ಯಾರೂ ಕೂಡ. ಫ್ರಿಜ್ ಬೇಕೇ ಬೇಕಾಗುತ್ತೆ. ಡೈಲಿ ಹೋಗಿ ಯಾರೂ ಕೂಡ ತರಕಾರಿ ತೊಗೊಬರಲ್ಲ. ಹಾಗಾಗಿ ತಂದು ಸ್ಟೋರ್ ಮಾಡ್ಕೊತಾರೆ. ಫ್ರಿಜ್ ಬೇಕೇ ಬೇಕು. ಈಗ ನೋಡಿ, ಸ್ವಲ್ಪ ಡೋರ್ ಹತ್ರ ಇರೋವಂಥ ಇದು ಪ್ಲಾಸ್ಟಿಕ್ ಏನಿತ್ತು ಅದೆಲ್ಲ ಸ್ವಲ್ಪ ಗಲೀಜಾಗಿಬಿಟ್ಟಿತ್ತು, ಏನೋ ಸೋರ್ಬಿಟ್ಟಿದೆ, ನನಗೆ ಗೊತ್ತೇ ಇಲ್ಲ. ಈಗ ತೆಗೆದ್ಮೇಲೆ ಗೊತ್ತಾಗ್ತಾ ಇದೆ. ಈಗ ಬನ್ನಿ ಕ್ಲೀನಿಂಗಿಗೆ ಅಂತ ಅಂದ್ಬಿಟ್ಟು ನಾನು ಏನು ಮಾಡ್ಕೊತೀನಿ ಅಂತಂದರೆ, ಈ ರೀತಿಯಾಗಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ಕ್ಲೀನಿಂಗ್ಗೆ. ಆ ನೀರಿಗೆ ಅರ್ಧ ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ಹಾಗೆ ಮತ್ತು ಅದಕ್ಕೆ ಮುಂಚೆ ಸೋಡಾನ ಹಾಕ್ಕೊಂಡೆ ಸ್ವಲ್ಪ. ಯಾವುದೇ ರೀತಿ ಸೋಪು ಏನು ಲಿಕ್ವಿಡ್ ಏನೂ ಕೂಡ ಬೇಡ. ಮನೆಯಲ್ಲೇ ಈ ರೀತಿಯಾಗಿ ನೀವು ಪ್ರಿಪೇರ್ ಮಾಡಿಕೊಂಡು ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ವಿನೆಗರ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ, ಚೂರು. ಇಷ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಮನೆಯಲ್ಲಿ ಸ್ಪ್ರೇ ಬಾಟ್ಲ್ ಏನಾದರೂ ಇದ್ದರೆ ಆ ಸ್ಪ್ರೇ ಬಾಟ್ಲಿಗೆ ನೀವು ಈ ರೀತಿಯಾಗಿ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಂಡು ಕ್ಲೀನ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಾವು ಒಳಗಡೆ ತಿನ್ನೋ ಆಹಾರನ ಇಡ್ತೀವಲ್ವ, ಹಣ್ಣುಗಳು ತರಕಾರಿಗಳೆಲ್ಲ ಇಡೋದ್ರಿಂದ ಆದಷ್ಟು ಕೆಮಿಕಲ್ ಇರೋವಂಥ ಸೋಪ್ಸು ಲಿಕ್ವಿಡು ಏನಾದರೂ ಆಗಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಇಷ್ಟೇ ಸಾಕು ಅಂತಲೇ ಅಂದ್ಕೊತೀನಿ. ಬೇರೆ ಏನೂ ಬೇಕಾಗಿಲ್ಲ. ಜಸ್ಟ್ ಸೋಡಾ ನಿಂಬೆಹಣ್ಣು ಹಾಕಿ ಉಜ್ಜಿದ್ರೆ ನೀಟಾಗಿ ಹೋಗುತ್ತೆ. ಹಾಗೆ ಯಾವುದೇ ರೀತಿ ಸ್ಮೆಲ್ಲು ಕೂಡ ಇರಲ್ಲ. ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಆದಷ್ಟು ಮನೆಯಲ್ಲಿ ಈ ಥರದ ಸ್ಪ್ರೇ ಬಾಟ್ಲನ್ನ ಇಟ್ಕೊಳೋದು ತುಂಬಾ ಒಳ್ಳೆಯದು. ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ ನಿಮಗೆ. ನೋಡಿ ಇವಾಗ ಪ್ರಿಪೇರ್ ಆಯಿತು. ಇವಾಗ ಮತ್ತೆ ಇಲ್ಲಿ ನಾನು ಸ್ಪ್ರೇ ಮಾಡಿಬಿಡ್ತಾಯಿದ್ದೀನಿ. ಇದಕ್ಕೂ ಕೂಡ ನೋಡಿ ಏನೋ ಚೆಲ್ಬಿಟ್ಟು ಕರೆ ಕಟ್ಟಿಬಿಟ್ಟಿದೆ. ಇದೆಲ್ಲ ಸೋಪಿಂದ ಅಷ್ಟು ಸುಲಭವಾಗಿ ಹೋಗಲ್ಲ. ಬಟ್ ಈ ರೀತಿ ಸ್ಪ್ರೇ ಮಾಡಿಬಿಡೋದ್ರಿಂದ ಒಂದು 5 ನಿಮಿಷ ಬಿಟ್ಟರೆ ಸಾಕು, ಆರಾಮಾಗಿ ಮತ್ತೆ ನೀವು ಸೋಪಲ್ಲಿ ತೊಳೆದ್ರು ಕೂಡ ಹೊರಟೋಗ್ಬಿಡುತ್ತೆ. ಉಜ್ಜುವಂಥ ಅವಶ್ಯಕತೆ ಏನಿಲ್ಲ. ಹಾಗಾಗಿ ಸ್ಪ್ರೇ ಮಾಡಿಬಿಡ್ತಾಯಿನಿ ಇಲ್ಲೆಲ್ಲ, ನೀಟಾಗಿ ಅದು ನೆನ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅದು ನೆನೋ ಅಷ್ಟರಲ್ಲಿ ಇಲ್ಲಿ ಫ್ರಿಜ್ನ ಕ್ಲೀನ್ ಮಾಡ್ಕೊಂಡು ಬನ್ನಿ. ಫೈನಲಿ ನಾನು ಲೈಟು ಕೂಡ ಫ್ರಿಜ್ನ ಆಫ್ ಮಾಡಿದೆ ಕ್ಲೀನ್ ಮಾಡೋದಕ್ಕೋಸ್ಕರ. ಈಗ ನೋಡಿ ಇಲ್ಲಿ ಫ್ರಿಜ್ಜಲ್ಲಿ ಏನಿದೆ ಎಲ್ಲ ಕಡೆನೂ ಸ್ಪ್ರೇ ಮಾಡ್ಕೊತಾಯಿನಿ. ಈ ಥರ ಜಸ್ಟ್ ಸ್ಪ್ರೇ ಮಾಡ್ಕೊತಾಯಿನಿ, ಸಾಕು ಇಷ್ಟೇ. ಈ ಫ್ರಿಜ್ ಕ್ಲೀನ್ ಮಾಡೋದಕ್ಕೆ ಇಷ್ಟೇ ಸಾಕು ಇಂಗ್ರೀಡಿಯೆಂಟು. ನಿಂಬೆಹಣ್ಣು ಸೋಡದಿಂದನೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಯಾವುದೇ ರೀತಿ ಸ್ಕ್ರಬ್ ಆಗಲಿ ಏನೂ ಕೂಡ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ. ಒಂದು ಬಟ್ಟೆ ತೊಗೊಂಡು ಮಾತ್ರನೇ ಒರೆಸಿ, ಸ್ಕ್ರಬ್ಬಲ್ಲೆಲ್ಲ ನೀವು ಉಜ್ಜೋದಕ್ಕೆ ಹೋಗಲೇಬೇಡಿ. ಜಸ್ಟ್ ನೀಟಾಗಿ ಹೋಗುತ್ತೆ. ಜಸ್ಟ್ ಬಟ್ಟೆಯಲ್ಲಿ ಈ ಥರ ಒರೆಸಿದ್ರೆ ಸಾಕು, ಆರಾಮಾಗಿ ಹೋಗುತ್ತೆ. ಹಾಗೆ ಇಲ್ಲಿ ಡೋರ್ ಹತ್ರ ರಬ್ಬರ್ ಕೊಟ್ಟಿರ್ತಾರೆ ನೋಡಿ ಸುತ್ತೂ, ಆ ರಬ್ಬರು ಕೂಡ ಇಂಪಾರ್ಟೆಂಟ್. ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನಮ್ಗೆ ಅದು ಕಾಣಿಸೋದೇ ಇಲ್ಲ, ನಾವು ಓಪನ್ ಮಾಡಿ ಇಲ್ಲಿ ನೋಡಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲೂ ಕೂಡ ನೀಟಾಗಿ ಒರೆಸ್ಕೋಬೇಕಾಗುತ್ತೆ. ತುಂಬಾ ಧೂಳಾಗಿರುತ್ತೆ, ಅಲ್ಲೂ ಕೂಡ ಅದು ಇದು ಏನಾದರೂ ಸೇರಿಕೊಂಡಿರುತ್ತೆ. ಹಾಗಾಗಿ ಅಲ್ಲೂ ಕೂಡ ನೀಟಾಗಿ ಬಟ್ಟೆಯಿಂದ ಈ ರೀತಿಯಾಗಿ ಒರೆಸ್ಕೊಳ್ಳಿ. ಸುತ್ತೂ ಇರುತ್ತೆ ಆ ರಬ್ಬರ್ ಡೋರ್ ಫುಲ್ಲೂ, ನೀಟಾಗಿ ಈ ಥರ ಒರೆಸ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ನಾನು ಫ್ರಿಜ್ ಮೇಲೆ ಏನೂ ಕೂಡ ಇಟ್ಟಿಲ್ಲ. ಸ್ಟೆಬಿಲೈಸರ್ ಇದೆ, ಹಾಗೆ ಒಂದು ಡೈರಿ ಇದೆ. ನಾನು ಏನಾದರೂ ನೋಟ್ ಮಾಡ್ಕೋಬೇಕು ಅಂತಂದರೆ ಕಿಚನಲ್ಲಿ ಡೈರಿ ಮುಖ್ಯ ಇರಲೇಬೇಕಾಗುತ್ತೆ. ಏನಾದರೂ ತರಕಾರಿ ಆಗೋದ್ರೆ, ಏನಾದರೂ ರೇಷನ್ ಆಗೋದ್ರೆ ನಾನು ಆ ಡೈರಿಯಲ್ಲಿ ಬರೆದು ಇಟ್ಕೊತೀನಿ ಬುಕ್ಕಲ್ಲಿ.
ಮತ್ತು ನಾಳೆದು ತಿಂಡಿ ಏನಾದರೂ ಪ್ಲ್ಯಾನ್ ಇದ್ದರೆ ಎಲ್ಲನೂ ಕೂಡ ನಾನು ಅದರಲ್ಲೇ ಬರ್ಕೊಂಡು ಅದನ್ನು ಫ್ರಿಜ್ ಮೇಲೆ ಇಟ್ಬಿಟ್ಟಿರ್ತೀನಿ. ನನಗೆ ಯಾವಾಗಲೂ ಕೈಗೆ ಆರಾಮಾಗಿ ಸಿಗುತ್ತೆ. ಪೆನ್ನು ಬುಕ್ಕು ಯಾವಾಗಲೂ ಅಲ್ಲೇ ಇರುತ್ತೆ, ಹಾಗಾಗಿ ಯಾವಾಗಲೂ ಅಲ್ಲೇ ಇಟ್ಕೊಳ್ತೀನಿ. ಅದು ಬಿಟ್ಟರೆ ಇನ್ನೇನು ಕೂಡ ನಾನು ಇಟ್ಟಿಲ್ಲ ಫ್ರಿಜ್ ಮೇಲೆ. ಅದಕ್ಕೆ ವಾಸು ಕೂಡ ಏನೂ ಕೂಡ ಇಟ್ಟಿಲ್ಲ, ಸಾಕು ನನಗಷ್ಟೇ ಅಂತ ಅನಿಸ್ತು. ಆಮೇಲೆ ಹಾಗೆ ಅದನ್ನು ಫ್ರಿಜ್ಜೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಈಗ ನಾನು ಇದನ್ನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಸ್ಪ್ರೇ ಮಾಡಿ ಬಿಟ್ಟಿದ್ದಕ್ಕೆಲ್ಲ ಬಿಟ್ಕೊಂಡ್ಬಿಟ್ಟಿತ್ತು. ನೀಟಾಗಿ ನೀರಿಂದ ತೊಳೆದ್ರೆ ಸಾಕು ಹೊರಟೋಗೋದು, ಅಷ್ಟು ಚೆನ್ನಾಗಿ ಬಿಟ್ಕೊಂಡಿತ್ತು. ಅಷ್ಟು ಚೆನ್ನಾಗಿ ನಿಂಬೆಹಣ್ಣು ಸೋಡಾ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಫೈನಲಾಗಿ ನೋಡಿ, ಇದನ್ನೆಲ್ಲ ಸೋಪಿಂದ ಹಾಕ್ಕೊಂಡು ಈ ರೀತಿಯಾಗಿ ತೊಳ್ಕೊತಾ ಇದ್ದೀನಿ. ನಾವು ಫ್ರಿಜ್ ಕ್ಲೀನ್ ಮಾಡಬೇಕು ಅಂದ್ರೆ ಆಲ್ಮೋಸ್ಟ್ 1 ಅವರ್ ಬೇಕೇ ಬೇಕಾಗುತ್ತೆ ಅಂತಲೇ ಹೇಳ್ಬೋದು. ನಾವು ಆ ತಿಂಗಳಲ್ಲಿ ಒಂದು ಸಲ ಮಾಡಿಕೊಂಡ್ರೂ ಸಾಕು, ಅಥವಾ 1.5 ತಿಂಗಳು. ನೀವು ಹೇಗೆ ಮೇಂಟೈನ್ ಮಾಡ್ತಿರೋ ಫ್ರಿಜ್ನ, ತುಂಬ ಐಟಮ್ಸು ಇಟ್ಟರೆ ಬೇಗನೆ ವಾಸನೆ ಬಂದುಬಿಡುತ್ತೆ, ಬೇಗನೆ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಬಟ್ ಕಮ್ಮಿ ಐಟಮ್ಸು ಅವಾಗ ನೀಟಾಗಿ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀರಾ ಅಂತಂದರೆ ಆರಾಮಾಗಿ ನೀವು 1 ತಿಂಗಳಿಗೆ ಕ್ಲೀನ್ ಮಾಡಿಕೊಂಡ್ರು ಓಕೆ. ನಾನು ಹಂಗೆ 1 ತಿಂಗಳಿಗೋ 1.5 ತಿಂಗಳಿಗೋ ಈ ರೀತಿ ಯಾವಾಗ ಟೈಮ್ ಆದರೆ ಅವಾಗ ಮಾಡ್ಕೊತೀನಿ. ನೋಡ್ತೀನಿ ಫ್ರಿಜ್ ತುಂಬ ಗಲೀಜಾಗಿದ್ದರೆ ಮಾತ್ರ ಕ್ಲೀನ್ ಮಾಡ್ಕೊಳಕ್ಕೆ ಹೋಗೋದು. ಇಲ್ಲಾಂದರೆ ಅವಾಗವಾಗ ಬಟ್ಟೆಯಲ್ಲಿ ಒರೆಸ್ಕೊತಾ ಇರ್ತೀನಿ. ಜಾಸ್ತಿ ಬಟ್ಟೆಯಲ್ಲೇ ಒರೆಸ್ಕೊಳೋದು ನಾನು. ಈಗ ತುಂಬ ಗಲೀಜಾಗಿರೋದ್ರಿಂದ ಕ್ಲೀನ್ ಮಾಡಿಕೊಂಡೆ, ಎಲ್ಲನೂ ಕೂಡ ತೊಳ್ಕೊಂಡು ಈಗ ನನಗೆ ಅಲ್ಲಿ ಕೌಂಟರ್ ಟಾಪ್ ಮೇಲೆ ಎಲ್ಲ ಹಾಕ್ಬಿಟ್ಟಿದ್ದೀನಿ. ನನಗೆ ಜಾಗನೇ ಇಲ್ಲ ಇದನ್ನು ಒರೆಸೋದಕ್ಕೆ. ಹಾಗಾಗಿ ಒಂದು ಪ್ಲ್ಯಾನ್ ಮಾಡಿದೆ, ಕೆಳಗಡೆ ನ್ಯೂಸ್ ಪೇಪರ್ ಹಾಕೊಂಡ್ಬಿಟ್ಟು ಅಲ್ಲಿ ಕುತ್ಕೊಂಡು ನೀಟಾಗಿ ಎಲ್ಲ ಕೂಡ ಒರೆಸ್ಕೊತಾ ಇದ್ದೀನಿ. ಈ ಗ್ಲಾಸ್ ತೊಳೆಯೋವಾಗಂತೂ ತುಂಬ ಕೇರ್ಫುಲ್ಲಾಗಿ ತೊಳಿಬೇಕಾಗುತ್ತೆ. ನನಗಂತೂ ಭಯ ಆಗ್ಬಿಡೋದು ಎಲ್ಲೂ ಒಡೆದೋಗುತ್ತೋ ಅಂತ ಅಂದ್ಬಿಟ್ಟು ತುಂಬ ಕೇರ್ಫುಲ್ಲಾಗಿ ತೊಳಿಬೇಕಾಗುತ್ತೆ. ಅದು ಸಿಂಕಷ್ಟು ಅಗಲನೇ ಇದೆ ಗ್ಲಾಸೂ ಕೂಡ. ಬಚ್ಚಲಲ್ಲಿ ನಾನು ತೊಳಿಬೇಕಾಗಿತ್ತು ಅಂತ ಅಂದ್ಕೊಂಡೆ, ಬಟ್ ಫೈನಲಾಗಿ 4 ಗ್ಲಾಸ್ ಅಲ್ವಾ, ಇನ್ನು ಅಲ್ಲಿಗೆ ಬೇರೆ ಎತ್ಕೊಂಡು ಹೋಗೋದು ಯಾರೋ ಅಂದ್ಬಿಟ್ಟು ಇಲ್ಲೇ ತೊಳೆದ್ಬಿಟ್ಟೆ ಸಿಂಕಲ್ಲೇ. ಕೇರ್ಫುಲ್ಲಾಗಿ ತೊಳಿಬೇಕಾಗುತ್ತೆ ಇದನ್ನೆಲ್ಲ, ಗ್ಲಾಸ್ ಐಟಮ್ಸ್ ಅಲ್ವಾ, ಹಾಗಾಗಿ. ಒಟ್ಟಿನಲ್ಲಿ ಎಲ್ಲರ ಮನೆಯಲ್ಲೂ ಯಾಕೆ ಗ್ಲಾಸ್ ಐಟಮ್ಸ್ ಜಾಸ್ತಿ ಇಟ್ಕೊಳಲ್ಲ ಅಂದರೆ ಇದೇ ಕಾರಣಕ್ಕೆ, ಎಲ್ಲಿ ಒಡೆದೋಗ್ಬಿಡುತ್ತೋ ಅಂತಲೇ ಅಂದ್ಬಿಟ್ಟು. ನಾನು ಅಷ್ಟೇ ನನ್ನ ಮನೆಯಲ್ಲಿ ಏನು ದಿನಸಿ ಎಲ್ಲ ಫಿಲ್ ಮಾಡಿದ್ದೀನಿ ಪ್ಲಾಸ್ಟಿಕ್ ಬಾಕ್ಸಲ್ಲಿ. ಎಲ್ಲ ಕೂಡ ಗ್ಲಾಸ್ ಕಂಟೈನರ್ಸ್ ತೊಗೊಳೋಣ ಅಂತ ಪ್ಲ್ಯಾನಲ್ಲಿದ್ದೀನಿ. ನಮ್ಮ ಯಜಮಾನ್ರಿಗೂ ಕೂಡ ಹೇಳಿದೆ, ತೊಗೊಂತೀನಿ ಕಣ್ರಿ, ಪ್ಲಾಸ್ಟಿಕ್ ಒಳ್ಳೆಯದಲ್ಲ, ಗ್ಲಾಸಲ್ಲಿ ಸ್ಟೋರ್ ಮಾಡಬೇಕಂತೆ ಅಂತಂದರೆ ಅವರು ಮಕ್ಕಳಿದ್ದಾರೆ ಮನೆಯಲ್ಲಿ, ನೀನು ಗ್ಲಾಸ್ ಸ್ಟೋರೇಜ್ ಕಂಟೈನರ್ ತೊಗೊಂಡ್ರೆ ಹೆಂಗೆ ಒಡೆದೋಗುತ್ತೆ ಅಂತ ಹೇಳ್ತಾಯಿದ್ರು. ನಾನು ಇನ್ನೂ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತಂದ್ಬಿಟ್ಟು. ನನಗಂತೂ ಗ್ಲಾಸ್ ಕಂಟೈನರ್ಸ್ ತೊಗೊಬೇಕು ಅಂತ ಪ್ಲ್ಯಾನಲ್ಲಿದ್ದೀನಿ. ನೋಡೋಣ ಹೇಗಾಗುತ್ತೋ. ಮಕ್ಕಳಿರೋದ್ರಿಂದ ಸ್ವಲ್ಪ ಕಷ್ಟನೇ ಅದೆಲ್ಲ ಮ್ಯಾನೇಜ್ ಮಾಡೋದು, ನೋಡಬೇಕು. ಹಾಗೆ ಫೈನಲಾಗಿ ಎಲ್ಲನೂ ಕೂಡ ವಾಶ್ ಮಾಡಿ ಒರೆಸಿ ಡ್ರೈ ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಈಗ ಎಲ್ಲ ಕೂಡ ಜೋಡಿಸ್ಕೊತಾ ಇದ್ದೀನಿ ನೀಟಾಗಿ ಎಲ್ಲನೂ. ಫ್ರಿಜ್ ಕ್ಲೀನ್ ಮಾಡೋದೇ 1 ಅವರ್ ಹಾಗೇ ಆಗುತ್ತೆ. ಅದೇ ಒಂದು ಕೆಲಸನೇ ಅಂತಲೇ ಹೇಳ್ಬೋದು. ಅದಕ್ಕೆ ಅಂತ ನಾವು ಒಂದಿನ ಪ್ಲ್ಯಾನ್ ಮಾಡ್ಕೊಳ್ಳೇಬೇಕಾಗತ್ತೆ. ಆ್ಯಕ್ಚುಲಿ ನಾನು ಫ್ರಿಜ್ ಕ್ಲೀನ್ ಮಾಡೋದು ನಿನ್ನೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನಿನ್ನೆ ಆಗಲೇ ಇಲ್ಲ, ಬೇರೆ ಕೆಲಸ ಏನೋ ಮನೆ ಕೆಲಸನೇ ಆಗೋಯಿತು, ಆಗಲಿಲ್ಲ. ಮತ್ತೆ ಮಾರನೇ ದಿವಸ ಇವತ್ತು ಪ್ಲ್ಯಾನ್ ಮಾಡಿಕೊಂಡೆ, ಇವತ್ತು ಏನೇ ಆಗಲಿ ಫ್ರಿಜ್ ಕ್ಲೀನ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಕ್ಲೀನ್ ಮಾಡಿದೆ. ಫೈನಲಾಗಿ ನಾನು ಅಂದ್ಕೊಂಡಂಗೆ ಫ್ರಿಜ್ಜು ಕ್ಲೀನ್ ಆಯಿತು. ಬನ್ನಿ, ಹೀಗಾಗಿ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. ಈಗ ಕೆಳಗಡೆ ಬಾಕ್ಸ್ ಏನಿದೆ ಇಲ್ಲಿ ದೊಡ್ಡ ಬಾಕ್ಸಲ್ಲಿ, ಬಿಗ್ ಬಾಕ್ಸ್ ಅಂತಿದೆ ನೋಡಿ, ಇದರಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ತರಕಾರಿಗಳನ್ನೂ ಕೂಡ ಇಟ್ಕೊತೀನಿ. ಈ ಬಾಕ್ಸಲ್ಲಿ ಎಲ್ಲ ತರಕಾರಿನೂ ಕೂಡ ಇಡಿಸುತ್ತೆ ಕಂಪ್ಲೀಟಾಗಿ ಎಷ್ಟು ತರಕಾರಿ ತರಿಸಿರ್ತೀನೋ ಅಷ್ಟು ತರಕಾರಿನೂ ಕೂಡ ಆರಾಮಾಗಿ ಇಡಿಸುತ್ತೆ. ದೊಡ್ಡ ಬಾಕ್ಸ್ ಆಗಿರೋದ್ರಿಂದ ಬರೀ ತರಕಾರಿನ ಮಾತ್ರ ಹೇಳ್ತೀನಿ, ಅಲ್ಲಿ ಇನ್ನೇನು ಇಡೋದಕ್ಕೆ ಹೋಗಲ್ಲ. ಮತ್ತು ಇಲ್ಲಿ ಫ್ರೂಟ್ ಬಾಕ್ಸ್ ಅಂತ ಇರುತ್ತೆ. ಕೆಲವು ಸಲ ಫ್ರೂಟ್ ಇಡ್ತೀನಿ. ಇವಾಗ ಸದ್ಯಕ್ಕೆ ಆಚೆಲೇ ಇಟ್ಟಿದ್ದೀನಿ, ಒಳಗಡೆಗೆ ಯಾವುದೂ ಫ್ರೂಟ್ ಇಟ್ಟಿಲ್ಲ ಫ್ರಿಜ್ಜಲ್ಲಿ. ತುಂಬ ಜಾಸ್ತಿ ಇದ್ದರೆ, ಇನ್ನೂ ಜಾಸ್ತಿ ದಿನ ಫ್ರೂಟ್ಸ್ ಬರುತ್ತೆ ಅಂದಾಗ ಮಾತ್ರ ಫ್ರಿಜ್ಜಲ್ಲಿ ಇಡ್ತೀನಿ, ಇಲ್ಲಾಂದರೆ ಆಚೆ ಕಡೆನೇ ಇಟ್ಟಿರ್ತೀನಿ. ನೋಡಿ, ಪಪ್ಪಾಯ ಜಾಸ್ತಿ ದಿನ ಇರಲ್ಲ, ತುಂಬ ಇತ್ತು ಪಪ್ಪಾಯ, ಹಾಗಾಗಿ ಫ್ರಿಜ್ಜಲ್ಲಿ 2 ಎತ್ತಿಕ್ಕಿದ್ದೀನಿ. ಫ್ರೂಟ್ಸು ಮತ್ತು ಶುಂಠಿ, ನಿಂಬೆಹಣ್ಣು ಈ ಥರದ್ದೆಲ್ಲ ನಾನು ಫ್ರೂಟ್ ಬಾಕ್ಸಲ್ಲಿ ಇಟ್ಕೊತೀನಿ. ಹಾಗೆ ಡೋರ್ ಸೈಡ್ ಬರೋದಾದರೆ ಕೊಬ್ಬರಿ ಇತ್ತು, ಒಣ ಕೊಬ್ಬರಿ, ಅದನ್ನು ತುರಿದು ಈ ರೀತಿ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊತೀನಿ. ಯಾಕೆಂದ್ರೆ ತುಂಬ ರೇರಾಗಿ ನಾನು ಇದನ್ನ ಯೂಸ್ ಮಾಡೋದು, ಕೊಬ್ಬರಿನ ಡೈಲಿ ಬೇಸಿಸ್ ಮೇಲೆ ನಾನು ಯೂಸ್ ಮಾಡಲ್ಲ, ಹಾಗಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಹಾಗೆ ಹೂವು ಸ್ವಲ್ಪ ಇತ್ತು, ಆ್ಯಕ್ಚುಲಿ ತರಿಸ್ಬೇಕು, ಇರಲಿಲ್ಲ. ಸ್ವಲ್ಪ ಇದರಿಂದ ಬಾಕ್ಸಲ್ಲಿ ಸ್ಟೋರ್ ಮಾಡಿದೆ, ಅದೊಂದು ಬಾಕ್ಸು. ಹಾಗೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಒಂದು ಬಾಕ್ಸು, ಮತ್ತು ಸೋಯಾ, ಇದು ಬಂದುಬಿಟ್ಟು ಮೊಳಕೆ ಕಾಳು, ಯಾವಾಗಲೂ ಇದ್ದೇ ಇರುತ್ತೆ ಫ್ರಿಜ್ಜಲ್ಲಿ ಮೊಳಕೆ ಕಾಳು, ಹೆಸ್ರು ಕಾಳು ಮೊಳಕೆ ಕಟ್ಟಿರೋದು. ಇಲ್ಲಿ ಸೋಯಾ ಸಾಸು ಇದೆ. ಹಾಗೆ ಇಲ್ಲಿ ಮತ್ತು ಉಪ್ಪಿನಕಾಯಿ, ಮನೆಯಲ್ಲೇ ಮಾಡಿರೋವಂಥ ಮಾವಿನಕಾಯಿ ಉಪ್ಪಿನಕಾಯಿ, ಇಷ್ಟನ್ನು ಸ್ಟೋರ್ ಮಾಡಿದ್ದೀನಿ. ಮತ್ತು ಹಾಗೆ ಇಲ್ಲಿ ಕೊತ್ತಂಬರಿ ಬಾಕ್ಸು ಬಿಡಿಸಿ ಇಟ್ಟಿರೋ ಅಂಥದ್ದು, ಮತ್ತು ಹಾಗೆ ಹಸಿಮೆಣ್ಸಿನ್ಕಾಯಿದು ಬಾಕ್ಸು. ಡೈಲಿ ನಾವೇನೇನು ಯೂಸ್ ಮಾಡ್ತೀವೋ ಅದಂತೂ ಕಂಪಲ್ಸರಿ ಫ್ರಿಜ್ಜಲ್ಲಿ ಇದ್ದೇ ಇರುತ್ತೆ. ಇದು ಕರ್ಬೇವಿನ ಸೊಪ್ಪು ಬಾಕ್ಸು, ಮತ್ತು ಟೊಮೊಟೊನ ಇವಾಗ ರೇಟ್ ಜಾಸ್ತಿ ಆಗೋದ್ರಿಂದ ಬಾಕ್ಸಲ್ಲಿ ನೀಟಾಗಿ ಸ್ಟೋರ್ ಮಾಡಿದ್ದೀನಿ ಇರಲಿ ಅಂತ ಅಂದ್ಬಿಟ್ಟು.
ಹಾಗೆ ಹಾಲೂ ಅಷ್ಟೇ ನಾನು ಫ್ರಿಜ್ಜಲ್ಲೇ ಇಡ್ತೀನಿ. ಯಾಕೆಂದ್ರೆ ನಾವು ತೊಗೊಳೋದೇ 3 ದಿವ್ಸಕ್ಕೋ 4 ದಿವ್ಸಕ್ಕೋ ಒಂದ್ಸಲನ ಹಾಲು ಪರ್ಚೇಸ್ ಮಾಡಿದೆ. ಯಾಕೆಂದರೆ ನಮ್ಮನೇಲಿ ನಮ್ಮ ಯಜಮಾನ್ರು ಒಬ್ಬರೇ ಕುಡಿಯೋದು, ಅದು ದಿನದಲ್ಲಿ 1 ಟೈಮ್ ಅಷ್ಟೇ ಕುಡಿಯೋದು ಅವ್ರು ಮಾರ್ನಿಂಗ್ ಟೈಮು. ಇನ್ನು ಮನೇಲಿ ಯಾರೂ ಕೂಡ ಕುಡಿಯೋಲ್ಲ. ನನ್ನ ಮಕ್ಳಿಗೆ ಈ ನಡುವೆ ಅಂತೂ ಕುಡಿಸೋದು ಬಿಟ್ಬಿಟ್ಟಿದ್ದೀನಿ. ಥಂಡಿರೋದ್ರಿಂದ ಕಫ ಆಗುತ್ತೆ ಅಂದ್ಬಿಟ್ಟು ಹಾಲೇ ಕುಡಿಸಿಲ್ಲ. ಹಾಗಾಗಿ ಸ್ವಲ್ಪ ಕಮ್ಮಿನೇ ಈ ನಡುವೆ ಹಾಲು ತೊಗೊತಾ ಇರೋದು. ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತೀನಿ. ಮತ್ತು ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊತೀನಿ ಫ್ರೀ ಟೈಮಲ್ಲಿ, ಅದು ಕೂಡ ಇಟ್ಕೊತೀನಿ. ಮತ್ತು ಮೊಟ್ಟೆದು ಟ್ರೇ ಬಂದುಬಿಟ್ಟು ಇಲ್ಲದೆ ಆ್ಯಕ್ಚುಲಿ ಮೊಟ್ಟೆ ಜೋಡಿಸ್ತಾ ಇದ್ದೆ ಇದರಲ್ಲೂ, ಬಟ್ ಈ ನಡುವೆ ಜೋಡಿಸ್ತಾ ಇಲ್ಲ. ಯಾಕೆಂದರೆ ನಮ್ಮ ಯಜಮಾನರು ಫ್ರಿಜ್ಜಲ್ಲಿ ಮೊಟ್ಟೆ ಇಡಬೇಡ ಅಂತ ಹೇಳಿದ್ರು. ಹಾಗಾಗಿ ಆಚೆಲೇ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿ ಮೊಟ್ಟೆನ ಇಡೋದು ಬಿಟ್ಟಿದ್ದೀನಿ. ನಡುವೆ ಫಸ್ಟ್ ಇಡ್ತಾ ಇದ್ದೆ, ಫ್ರಿಜ್ಜಲ್ಲಿ ಇಡಬಾರ್ದಂತೆ, ಹಾಗಾಗಿ ನಾನು ತೆಗೆದುಬಿಟ್ಟೆ. ಕೆಳಗಡೆ ಇದು ಬಂದುಬಿಟ್ಟು ಫ್ರೀಝರು, ನಮ್ಮದು ಕೆಳಗಡೆ ಫ್ರೀಝರ್ ಇದೆ. ಇದರಲ್ಲಿ ನಾನು ಏನೂ ಸ್ಟೋರ್ ಮಾಡಿಲ್ಲ, ಇದು ಖಾಲಿನೇ ಯಾವಾಗಲೂ ಅಂತಲೇ ಹೇಳ್ಬೋದು. ನೋಡಿ, ಇದು ಇದ್ರದ್ದು ಐಸ್ ಕ್ಯೂಬ್ ಮಾಡೋದು, ಅದೇನೂ ಇಲ್ಲ. ಮತ್ತು ಇಲ್ಲಿ ಬೆಣ್ಣೆ ಇಟ್ಟಿದ್ದೀನಿ, ಮನೆಯಲ್ಲೇ ಮಾಡಿರೋವಂಥ ಬೆಣ್ಣೆ. ಹಾಗೆ ಕೆನೆ ಸ್ಟೋರ್ ಮಾಡ್ತಿರೋವಂಥ ಬಾಕ್ಸು. ಇಲ್ಲಿ ಸ್ವಲ್ಪ ಹುಳ್ಳಿಕಾಳು, ಹಾಗೆ ಹೆಸರು ಕಾಳು, ಕಡಲೆಕಾಳು, ಇಷ್ಟು 3 ಕಾಳನ್ನ ಸ್ಟೋರ್ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ಅದರಲ್ಲಿ ಇನ್ನೇನೂ ಇಲ್ಲ. ಹಾಗೆ ಈಗ ಕಂಪ್ಲೀಟಾಗಿ ಎಲ್ಲ ಕೂಡ ಜೋಡಿಸಿದ್ದಾಯಿತು. ಈಗ ಒಳಗಡೆನೂ ಕ್ಲೀನ್ ಮಾಡ್ಕೊಂಡ್ವಿ. ಆಚೆ ಕಡೆ ಕ್ಲೀನ್ ಮಾಡೋದಕ್ಕೆ ನಾನು ಏನು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ನೀರು ತೊಗೊಂಡು ನೀರಿಗೆ ಒಂದು 2ರಿಂದ 3 ಡ್ರಾಪಷ್ಟು ಶಾಂಪೂನ ಹಾಕ್ಕೊಂಡಿದ್ದೀನಿ. ನೀವು ಯಾವ ತಲೆಗೆ ಯೂಸ್ ಮಾಡ್ತೀರೋ ಆ ಶಾಂಪೂನ ಹಾಕ್ಕೊಂಡು ಈ ರೀತಿ ಸ್ಪ್ರೇ ಮಾಡ್ಕೊಂಡು ಒರೆಸೋದ್ರಿಂದ ಫ್ರಿಜ್ಜು ನೀಟಾಗಿ ಶೈನಿಯಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ಶಾಂಪೂಯಿಂದ ಏನೆಲ್ಲ ಯೂಸು ಅಂತ ಅಂದ್ಬಿಟ್ಟು ಕ್ಲೀನಿಂಗ್ ಪರ್ಪಸ್ಗೆ. ಅದೇ ನಾನು ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಯಾವುದೇ ರೀತಿಯಾಗಿ ಅಂಗಡಿಯಿಂದ ಕೊಂಡ್ಕೊಂಬಂದು ಯಾವುದೂ ಲಿಕ್ವಿಡ್ ಕೂಡ ಇಲ್ಲಿ ಯೂಸ್ ಮಾಡಿಲ್ಲ ಫ್ರಿಜ್ ಕ್ಲೀನ್ ಮಾಡೋದಕ್ಕೆ. ನೀವು ನೋಡ್ತಾ ಇರ್ಬೋದು, ತುಂಬ ಶೈನಿಯಾಗಿ ಕ್ಲೀನಾಗಿ ಆಗುತ್ತೆ. ಫೈನಲಿ ನಮ್ಮನೆ ಫ್ರಿಜ್ ನೀಟಾಗಿ ಕ್ಲೀನಾಗಿದೆ. ನೋಡಿದ್ರಲ್ಲ ಯಾವ ರೀತಿ ನಾನು ಸ್ಟೋರ್ ಮಾಡ್ಕೊಂಡಿದ್ದೀನಿ ತರಕಾರಿಗಳನ್ನ, ಏನೆಲ್ಲ ಇಟ್ಕೊಂಡಿದ್ದೀನಿ ಅಂತ. ನೀವು ತುಂಬಾ ಕಮೆಂಟ್ ಮಾಡೋದ್ರಿಂದ ನಾನು ಈ ವಿಡಿಯೋನ ಮಾಡಿದ್ದೀನಿ. ಆ್ಯಕ್ಚುಲಿ ಪ್ಲ್ಯಾನೇ ಇರಲಿಲ್ಲ, ಯಾಕೆಂದರೆ ನಾನು ಆ ರೀತಿಯಾಗಿ ಏನೂ ತುಂಬ ಸ್ಟೋರ್ ಮಾಡ್ಕೊಂಡಿಲ್ಲ. ಹಾಗಾಗಿ ನೀವೆಲ್ಲ ಹೇಗೆ ಸ್ಟೋರ್ ಮಾಡ್ಕೊತೀರೋ ಅದೇ ಥರನೇ ನಾನು ಕೂಡ ನಮ್ಮ ಮನೇಲಿ ಸ್ಟೋರ್ ಮಾಡ್ಕೊಂಡಿರೋದು. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಯೂಸು ಕೂಡ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಕೊಡಿ, ಮತ್ತು ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲವರೆಗೂ ಕಾಯ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.